ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಟಿ ಎಮ್ ಡಬ್ಲ್ಯೂ ಹೊಂಡಾ. ಇವತ್ತು ನಾವು ಏನು ನೋಡ್ತೀವಿ ಅಂದರೆ ಬಜಾಜ್ ಪಲ್ಸರ್ಗೂ ಎಲ್ಲರಿಗೂ ಕಷ್ಟ ಆಗುತ್ತೆ, ರಿಯರ್ ಡಿಸ್ಕ್ ಬ್ರೇಕ್ನ ಮಾಸ್ಟರ್ ಸಿಲಿಂಡರ್ ಅಸೆಂಬ್ಲಿಯನ್ನು ರಿಪ್ಲೇಸ್ ಮಾಡೋದಕ್ಕೆ ಭಾಳ ಕಷ್ಟಪಡ್ತೀವಿ. ಯಾಕಂದರೆ ಅದಕ್ಕೆ ಬಂದ್ಬಿಟ್ಟು ನಿಮ್ಗೆ ಒಂದೊಂದು ಕೆಲವರಿಗೆಲ್ಲ ಬಂದ್ಬಿಟ್ಟು ಒಂದಿನ ಎರಡು ದಿನೆಲ್ಲ ರೆಡಿ ಮಾಡಿಬಿಡ್ತಾರೆ. ಬಟ್ ಆದರೂ ಕೂಡ ಅವ್ರ ಪ್ರಾಬ್ಲಮ್ಗಳು ಸಾಲ್ವ್ ಆಗೋಲ್ಲ. ಬಟ್ ಅದಕ್ಕೇನು ನಾನು ಸಿಂಪಲಾಗಿ ಜಸ್ಟ್ ಒಂದು 10 ನಿಮಿಷ ಒಳಗಡೆ ನೀವನ್ನ ಯಾವ ಥರ ಮಾಸ್ಟರ್ ಸಿಲಿಂಡರ್ನ ಅಸೆಂಬ್ಲಿ ಮಾಡಿಬಿಟ್ಟು ಏರ್ ಬ್ಲೀಡಿಂಗ್ ಮಾಡೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ. ಅಂದ ಏನಿಲ್ಲ, ನೀವು ಫಸ್ಟ್ ಏನಂದರೆ ಮಾಡ್ಬೇಕಂದ್ರೆ ಫಸ್ಟ್ ಬಂದ್ಬಿಟ್ಟು ನೀವು ಮಾಸ್ಟರ್ ಸಿಲಿಂಡರ್ ಬೆಚ್ಚಿಬಿಡಿ. ಬೆಚ್ಚಿಬಿಟ್ಟು ಹಿಂದ್ಗಡೆ ರಿಯರ್ ಕ್ಯಾಲಿಪರ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ ಇರುವಂಥ ಇಲ್ಲಿ ನೋಡಿ ಟ್ಯಾಂಕಲ್ಲಿ ಹಾಕ್ಬಿಟ್ಟು ಇಲ್ಲಿರುವಂಥ ಇಲ್ಲಿ ನೋಡಿ ಲಾಕ್ನ ತೆಗೆದುಬೇಕು. ಲಾಕ್ನ ತೆಗೆದುಬಿಟ್ಟು ಅದರೊಳಗೆ ಪಿಸ್ಟನ್ನ ಈಚೆ ತೆಗೆದಬೇಕು. ಅದರೊಳಗಡೆ ಒಂದು ಸ್ಪ್ರಿಂಗು ಒಂದು ಪಿಸ್ಟನ್ ಇರುತ್ತೆ, ಅದನ್ನು ಈಚೆ ತೆಗಿಬೇಕು. ತೆಗೆದಾಗಿಸ್ನ ನೀವು ಬ್ರೇಕ್ ಫ್ಲೂಡ್ನ ಕೆಳಗಡೆ ಇಲ್ಲೂ ಹಾಕಿ ಮತ್ತೆ ಮೇಲುಗಡೆನ ಹಾಕ್ಬೇಕು. ಸ್ವಲ್ಪ ಮಾಸ್ಟರ್ ಸಿಲಿಂಡ್ರಿಗ್ನ ಸ್ವಲ್ಪ ಕೆಳಗಡೆ ಇರಬೇಕು. ಮತ್ತು ಇಲ್ಲಿ ಹಿಂದ್ಗಡೆ ಇರೋಂಥ ಬ್ರೀದ ಟ್ಯೂಬ್ ನಾವು ಏರ್ ಔಟ್ ಮಾಡ್ತೀವಲ್ಲ, ಆ ಬೋಲ್ಡ್ನ ಲೂಸ್ ಮಾಡಿ ಇಟ್ಟಿರಬೇಕು. ಅವಾಗ ಏನಾಗುತ್ತೆ ಅಂದರೆ ನಾವು ಇಲ್ಲಿ ಹಾಕಿರೋಂಥ ಆಯಿಲ್ ಬಂದ್ಬಿಟ್ಟು ಈಸಿಯಾಗಿ ಅಲ್ಲಿಂದ ಈಚೆ ಬರ್ತಾ ಇರ್ತದೆ, ಅಂದರೆ ಫುಲ್ ಕಂಪ್ಲೀಟಾಗಿ ಈಚೆ ಬರ್ತಾ ಇರ್ತದೆ. ಅಲ್ಲಿ ನೀವು ನೋಡ್ಬೇಕಾಗಿದ್ದೇನೆಂದರೆ ಹೀರ್ ಏನಾದ್ರು ಬರ್ತಾ ಇದೆ ಅಂದರೆ ಬಬಲ್ ಥರ ಬರಬಾರ್ದು, ಬರದ್ರಂಗೆವರೆಗೂ ಅದನ್ನು ವೆಯ್ಟ್ ಮಾಡಿ ಆಮೇಲೆ ಕ್ಲೀನಾಗಿ ನಮ್ಗೆ ಆಯಿಲ್ ಬಂತಂದರೆ ಕರೆಕ್ಟಾಗಿ ನೋಡಿ ಆಯಿಲ್ ಕ್ಲೀನಾಗಿ ಬಂತಂದರೆ ಆಮೇಲೆ ಅದನ್ನು ಕ್ಲೀನಾಗಿ ಟೈಟ್ ಮಾಡಿಬಿಡಿ. ಓಕೆ, ಆಯಿಲ್ ಇದನ್ನು ಇಂಪಾರ್ಟೆಂಟ್ ವಿಷಯ ಅಂದರೆ ಅದನ್ನು ಟೈಟ್ ಮಾಡ್ಬೇಕಾದ್ರೆ ನಮ್ಗೆ ಯಾವಾಗಲೂ ಆ ಮೇಲ್ಗಡೆ ಟ್ಯಾಂಕಲ್ಲೂ ಇರಬೇಕು ಆಯಿಲ್ ಇರಬೇಕು, ಇಲ್ಲಿ ಮಾಸ್ಟರ್ ಸಿಲಿಂಡರ್ಲ್ಲಿ ಆಯಿಲ್ ಇರಬೇಕು. ಓಕೆ, ಇವಾಗ ಬಂದ್ಬಿಟ್ಟು ಆಯಿಲ್ ತುಂಬಿದೆ. ಇವಾಗ ಆ ಪಿಸ್ಟನ್ ಒಳಗಡೆ ಹಾಕ್ಬಿಟ್ಟು ಮತ್ತೆ ನಾವು ಅದ್ರ ಮೇಲೆ ಇರುವಂಥ ಪಿಸ್ಟನ್ನು ಹಾಕ್ಬಿಟ್ಟು ಲೈಟಾಗಿ ಒಂದು 2-3 ಸರ್ತಿ ಪ್ರೆಸ್ ಮಾಡಬೇಕು. ಅಂದರೆ ಹಾಕ್ಬಿಟ್ಟು ಪ್ರೆಸ್ ಮಾಡಿ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಓಕೆ ಪ್ರೆಸ್ ಮಾಡಿಬಿಟ್ಟಮೇಲೆ ಆಮೇಲೆ ನಾವು ಅದ್ರ ಮೇಲೆ ಬಂದು ಲಾಕ್ನ ಕುಂಡಿಸ್ಬೇಕು. ಅದ್ರ ಮೇಲೆ ಅದ್ರದ್ದು ಲಾಕ್ನ ಕುಂಡಿಸ್ಬಿಡಿ. ಓಕೆನಾ, ಲಾಕ್ ಕುಂಡಿಸ್ಬಿಟ್ಟು ಓಕೆ ಒಬ್ಬನ ಯಾರನ್ನೇ ಹೆಲ್ಪಿಗೆ ಹಿಡ್ಕೊಳ್ಳಿ, ಹಿಡ್ಕೊಂಡು ಒಂದು ಲಾಕ್ನ ಕುಂಡಿಸ್ಬಿಡಿ. ಕುಂಡಿಸ್ಬಿಟ್ಟು ನಾವು ಆಮೇಲೆ ಅದರಲ್ಲಿ ಒಂದ್ಸತಿ 2-3 ಸತಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಓಕೆ, ಅವಾಗ ಏನಾಗುತ್ತೆ ಅಂದರೆ ಅದರೊಳಗಡೆ ನಮಗೆ ಏರ್ ಇದ್ರಂಗೆ ನಿಮಗೆ ಆಲ್ರೆಡಿ ಬ್ರೇಕ್ ಬಂದ್ಬಿಟ್ಟು ಆಗಿರ್ತದೆ. ಓಕೆ, ನೆಕ್ಸ್ಟ್ ನಾವು ಬಂದ್ಬಿಟ್ಟು ಇದನ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು ನೋಡಿ, ಅದನ್ನ ಹೇಳಿದ್ನಲ್ಲ, 2-3 ಸತಿ ಚೆನ್ನಾಗಿ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಏನಾಗುತ್ತೆ ಆಗುತ್ತೆ ಆಮೇಲೆ ಅದ್ರ ಮೇಲೆ ಅಂತ ಕ್ಲೀನಾಗಿ ಒರೆಸ್ಬಿಟ್ಟು ಡೆಸ್ಸಿಲ್ ಇರುತ್ತಲ್ಲ ಈ ರಬ್ಬರ್ ಕಂಪಲ್ಸರಿ ಹಾಕ್ಬೇಕಾದ್ರೆ, ಯಾಕಂದರೆ ಇದು ರಬ್ಬರ್ ಇಲ್ಲ ಅಂದರೆ ನಿಮಗೆ ಅಲ್ಲಿ ರಸ್ಟ್ ಹಿಡಿಯುತ್ತೆ, ನೀರು ಹೋಗ್ಬಿಟ್ಟೋದ್ರಿಂದ. ಈ ಪಿಸ್ಟನ್ ಹಾಕ್ಬೇಕು, ಪಿಸ್ಟನ್ ಹಾಕ್ಬಿಟ್ಟು ಇವಾಗ ಏನು ಮಾಡ್ಬೇಕಂದ್ರೆ ನಾವು ನೋಡಿ ಮೇಲುಗಡೆ ಯಾವಾಗಲೂ ಅಷ್ಟೇ ಆಯಿಲ್ನ ಕರೆಕ್ಟಾಗಿರ್ಬೇಕು. ಮತ್ತು ಇನ್ನೊಂದು ಅಂದರೆ ಅಲ್ಲಿ ನಾನು ನೋಡಿ ಇದು ಕ್ಯಾಪ್ನ ಬಿಚ್ಚಿಕ್ಬಿಟ್ಟಿದ್ದೀನಿ, ಯಾವಾಗಲೂ ಹಂಗೆ ಮಾಡಬೇಡಿ, ನೀವು ಕ್ಯಾಪ್ ಹಾಕ್ಬಿಡಿ. ಓಕೆನಾ ಅಂತ ಆಮೇಲೆ ಮಾಸ್ಟರ್ ಸಿಲಿಂಡರ್ ಹಾಕ್ಬೇಕು. ಬಟ್ ಮಾಸ್ಟರ್ ಸಿಲಿಂಡರ್ ಹಾಕ್ಬೇಕಾದ್ರೆ ಯಾವುದೇ ಅಷ್ಟೇ, ಯಾವಾಗಲೂ ಅಷ್ಟೇ ಫಸ್ಟು 2 ಬೋಲ್ಡ್ ಹಾಕಿ ಟೈಟ್ ಮಾಡಿಬಿಟ್ಟು ಆಮೇಲೆ ಸ್ಪ್ರಿಂಗುಗಳನ್ನ ಹಾಕಿ. ಓಕೆ, ಸ್ಪ್ರಿಂಗುಗಳು ಆಮೇಲೆ ಹಾಕಿ ಬ್ರೇಕ್ ಫ್ಲೂಯಿಡ್ನ ಆಮೇಲೆ ಕುಂಡಿಸಿ, ತೊಂದರೆ ಇಲ್ಲ. ಹಾಕ್ಬೇಕಾದ್ರೆ ಸ್ಲಿಪ್ಪಿನೂ ಭಾಳ ಇಂಪಾರ್ಟೆಂಟ್, ಆ ಸ್ಲಿಪ್ಪಿನ ಕ್ಲೀನಾಗಿ ಕುಂಡಿಸ್ಬೇಕು. ಓಕೆನಾ, ಅಂತ ಕೆಲವ್ರು ಏನು ಮಾಡ್ಬಿಡ್ತಾರೆ ಅಂದರೆ ಫಸ್ಟ್ ಎತ್ತಿ ದಿವಸ ಬಂದ್ಬಿಟ್ಟು ನಿಮ್ಗೆ ಏನು ಮಾಡ್ತಿರ್ತಾರೆ ಅಂದರೆ ಸ್ಪ್ರಿಂಗ್ ಹಾಕ್ಬಿಟ್ಟು ಮಾಸ್ಟರ್ ಸಿಲಿಂಡರ್ ಹಾಕ್ತಾರೆ, ಆಗ ದಯವಿಟ್ಟು ಹಾಕಿ ಮಾಡೋಕೆ ಹೋಗ್ಬೇಡಿ. ಅದೇನಾಗುತ್ತೆ ಅಂದರೆ ಅವಾಗ ಬೋಲ್ಡ್ ಸೆರೆ ಕುತ್ಕೊಳ್ಳೋಲ್ಲ, ಅವಾಗ ಥ್ರೆಡ್ಗಳು ಡ್ಯಾಮೇಜ್ ಆಗಿಬಿಡುತ್ತೆ, ಸರಿನಾ ಅಂತ. ಓಕೆ, ಇಮೇಲೆ ಆಗಿದ್ದಷ್ಟ ಎಲ್ಲ ಕ್ಯಾಲ ಇದು ನಾವು ಹಾಕ್ಬಿಟ್ಟಿವಿ, ಸ್ಟೆಪ್ ಹೋಲ್ಡ್ರನ್ನ ಫಿಟ್ ಮಾಡಿಬಿಟ್ವಿ. ಫಿಟ್ ಮಾಡಿಬಿಟ್ಟು ಇವಾಗ ನಾವು ಚೆನ್ನಾಗಿ ಒಂದು ಪಂಪ್ ಮಾಡಿ, ಪಂಪ್ ಮಾಡಿಬಿಟ್ಟು ನಾ ಗಾಡಿನಲ್ಲಿ ಹಿಂಗೆ ತಿರುಗಿಸಿ, ವೀಲ್ನ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಪಂಪ್ ಮಾಡಿ ಬ್ರೇಕ್ ಪೆಡಲ್, ನಿಮಗೆ ಬ್ರೇಕ್ ಹಿಡಿಬೇಕು ಅಂದರೆ ಬ್ರೇಕ್ ಪೆಡಲ್ ಬರುತ್ತೆ. ಒಂದೇ ನಿಮ್ಗೆ ಹಂಗೆ ಬಂದಿಲ್ಲ ಅಂದರೆ ಹೆಂಗೆ ಗಾಡಿ ಸ್ಟ್ಯಾಂಡ್ ಬಳಿ ಇರುತ್ತೆ, ಗಾಡಿನ ಸ್ಟಾರ್ಟ್ ಮಾಡಿಬಿಟ್ಟು ರನ್ನಿಂಗ್ ಗೇರ್ ಹಾಕ್ಬಿಟ್ಟು ಕೂಡ ನೀವು ರೈಸ್ ಮಾಡಿ, ರೈಸ್ ಮಾಡಿಬಿಟ್ಟು ಒಂದ್ಸತಿ 2-3 ಸತಿ ಚೆನ್ನಾಗಿ ಪಂಪ್ ಮಾಡಿದ್ರೆ ನಿಮಗೆ ರೈಟ್ ಆಗಿ ಬ್ರೇಕ್ ಬಂದ್ಬಿಟ್ಟು ನಿಮಗೆ ಬಂದ್ಬಿಟ್ಟು ಬ್ರೇಕ್ ಪೆಡಲ್ ಬರುತ್ತೆ. ಬ್ರೇಕ್ ಪೆಡಲ್ ಅಂದರೆ ನಿಮಗೆ ಟೈಟ್ ಆಗುತ್ತೆ. ಓಕೆನಾ, ಟೈಟ್ ಆಗುತ್ತೆ. ಆಮೇಲೆ ನಾವು ಏನು ಮಾಡ್ಬೇಕಂದ್ರೆ ಏರ್ ಬ್ಲೀಡಿಂಗ್ ಮಾಡಬೇಕು. ಅಂದರೆ ಇವಾಗ ಏನು ಮಾಡಬೇಕು, ಪ್ರೆಸ್ ಮಾಡ್ಕೊಂಡು ಯಾವಾಗಲೂ ಬ್ರೇಕ್ ಬ್ಲೀಡಿಂಗ್ ಬಂದರೆ ಏರ್ ಬ್ಲೀಡಿಂಗ್ ಹೆಂಗೆ ಮಾಡ್ಬೇಕಂದ್ರೆ ಮುಂದುಗಡೆ ಇರೋಂಥ ಬ್ರೇಕ್ ಪೆಡ್ನ ಕ್ಲೀನಾಗಿ ಇಟ್ಕೋಬೇಕು. ಅಂದರೆ ಪ್ರೆಸ್ ಮಾಡಿ ಇಟ್ಕೊಂಡು ಕ್ಲೀನಾಗಿ ಇಟ್ಕೊಂಡು ಹಿಂದ್ಗಡೆ ಇರೋಂಥ ಆ 11 ಸೈಜ್ ಟ್ಯೂಬ್ ಇದೆಲ್ಲ ಏನು ಏರ್ ಬ್ರೀಡಿಂಗ್ ಮಾಡ್ತೀವಲ್ಲ ಆ ಬೋಲ್ಡ್ನ ಲೂಸ್ ಮಾಡಬೇಕು. ಲೂಸ್ ಮಾಡಿ ಅದು ಫುಲ್ಲ ಕಂಪ್ಲೀಟಾಗಿ ಬರೋವರೆಗೂ ಬ್ರೇಕ್ ಪೆಡಲ್ನ ಈಚೆಗಿಬಾರ್ದು. ಮತ್ತೆ ಟೈಟ್ ಮಾಡಿ, ಟೈಟ್ ಮಾಡಿದ ಆಗಿದ ಮೇಲೇ ನಾವು ಬ್ರೇಕ್ ಪೆಡಲ್ನಿರೋಂಥ ಕೈನ ತೆಗಿಬೇಕು. ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಕೆಲವ್ರು ಏನು ಮಾಡಿರ್ತೀರ ಅಂದರೆ ಅಲ್ಲಿ ಲೂಸ್ ಮಾಡಿರ್ತೀರ, ಇಲ್ಲಿ ಬಿಟ್ಬಿಟ್ಟಿರ್ತೀರ. ಮತ್ತು ನೀವು ಅದನ್ನು ಟೈಟ್ ಮಾಡಿ ಮತ್ತೆ ಮಾಡ್ತಾಯಿದ್ರೆ ಮತ್ತೆ ನಿಮಗೆ ಏರ್ ಬ್ಲೀಡಿಂಗ್ ಆಗೋದೇ ಇಲ್ಲ, ಮತ್ತೆ ನಿಮಗೆ ಅದೇ ಥರ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಇದು ಬ್ರೇಕು ತುಂಬ ಭಾಳ ಇಂಪಾರ್ಟೆಂಟ್ ವಿಷಯ. ಅದರಿಂದ ಯಾವಾಗಲೂ ಅಷ್ಟೇ ಇದರಲ್ಲಿ ನೀವು ಮಾಡ್ಬೇಕಾದ್ರೆ 2 ವಿಷಯ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಒಂದು ಮೇಲುಗಡೆ ಬ್ರೇಕ್ ಫ್ಲೂಯಿಡ್ ಟ್ಯಾಂಕ್ ಒಳಗಡೆ ಯಾವಾಗಲೂ ಆಯಿಲ್ ಇರಲೇಬೇಕು ಏರ್ ಬ್ಲೀಡಿಂಗ್ ಮಾಡ್ಬೇಕಾ. ಇನ್ನೊಂದು ಏನಂದರೆ ನಾವು ಹಿಂದ್ಗಡೆ ನಟ್ನ ಲೂಸ್ ಮಾಡಿ ಟೈಟ್ ಮಾಡೋವರೆಗೂ ಬ್ರೇಕ್ ಪೆಡಲ್ನ ಮತ್ತೆ ರಿವರ್ಸ್ ಬಿಡಬಾರ್ದು. ಯಾಕಂದರೆ ನೀವು ಲೂಸ್ ಮಾಡಿಸಿದ್ರೆ ಬ್ರೇಕ್ ಪೆಡಲ್ ಮೇಲಿಂದ ಕೆಳಗೆ ಹೋಗ್ಬಿಡುತ್ತದೆ. ಬಟ್ ಇದ್ರೂ ಕೂಡ ನೀವು ಇಟ್ಕೊಂಡು ಮತ್ತೆ ಅದನ್ನು ಟೈಟ್ ಮಾಡಿದ ಮೇಲೆ ಬಿಡಬೇಕು. ಬಿಟ್ಬಿಟ್ಟು ಮತ್ತೆ ಒಂದು 2-3 ಸರ್ತಿ ಪಂಪ್ ಮಾಡಿ ಆ ಥರ ಒಂದು 4-5 ಸರ್ತಿ ಮಾಡಿ ಮತ್ತೆ ಒಂದು ಗಾಡಿನ ಟ್ರೆಸ್ಜೆ ನೋಡಿಬಿಟ್ಟು ಮತ್ತೆ ಇದು ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ಈ ಡಯಾಫ್ರಾಮ್ ಇರೋದ್ರಿಂದ ಡಯಾಫ್ರಾಮ್ ತುಂಬ ಇಂಪಾರ್ಟೆಂಟ್. ಈ ಡಯಾಫ್ರಾಮ್ನ ಕ್ಲೀನಾಗಿರಬೇಕು. ಓಕೆ, ಮತ್ತೆ ಹೋಲ್ಗಳಿರ್ಬಾರ್ದು. ಮತ್ತೆ ಇದು ಕ್ಯಾಪ್ ಒಳಗಡೆ ಒಂದು ಹೋಲ್ ಇರುತ್ತೆ, ಆ ಹೋಲ್ನ ಕ್ಲೀನ್ ಮಾಡಿಬಿಟ್ಟು ಹಾಕ್ಬೇಕು. ಯಾಕಂದರೆ ಆ ಹೋಲ್ ಬ್ರೇಕ್ ಆಗಿದ್ರು ಕೂಡ ನಿಮಗೆ ಬ್ರೇಕ್ ಎಫೆಕ್ಟಿವ್ ಬರೋಲ್ಲ.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆ ರಿಯರ್ ಡಿಸ್ಕ್ ಬ್ರೇಕ್ನ ಯಾವಾಗ ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಹಾಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಹಿಡಿಸಿದ್ದ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಇದನ್ನು ಶೇರ್ ಮಾಡಿ ನಿಮ್ಮ ಫೇಸ್ಬುಕ್ ಸೋಷಿಯಲ್ ಮೀಡಿಯಾದಲ್ಲಿ. ಕೆಲವರೆಲ್ಲ ಶೇರ್ ಮಾಡ್ತಾ ಇದ್ದೀರಾ, ಭಾಳ ನನಗೆ ಖುಷಿ ಆಗ್ತದೆ ಅಂತ. ಮತ್ತೆ ನಮ್ಮ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಏನಾದರೂ ಒಂದು ಗಾಡಿ ಬಗ್ಗೆ ಡೌಟ್ ಇತ್ತಂದರೆ ಕೆನಡಾ ಕಮೆಂಟ್ಸ್ ಹಾಕಿ ಅಂತ. ಇದನ್ನು ಮುಗಿಸಿದ ಸರ್ ನೆಕ್ಸ್ಟ್ ನಾವು ಕೆ ಟಿ ಎಮ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ, ಯಾಕಂದರೆ ಅದ್ರದ್ದೆಲ್ಲ ಆಗಿದೆ ಅಂತ. ಬಟ್ ಅದ್ರದ್ದು ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಬೇಕಾದ್ರೆ ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಆಗುತ್ತೆ. ನಾನು ಆಗಿ ದಯವಿಟ್ಟು ಮಾಡ್ಕೊಡ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಓಕೆ, ಧನ್ಯವಾದಗಳು.